ಒಬ್ಬರು ಕಾಲೇಜ್ ಮಾಡಬಾರ್ದು ಅಂತಿಲ್ಲ, ಮಾಡ್ಬೋದು, ಅವಕಾಶ ಇದೆ. ಬಟ್ ಅಲ್ಲಿ ಏನು ಚರ್ಚೆ ನಡೆದಿದೆ ಅನ್ನೋಕ್ಕೆ ಗೊತ್ತಿಲ್ಲ. ಈ 4-5 ತಿಂಗಳು ಯಾಕೆ ಒಂದಿಲ್ಲ, 5 ತಿಂಗಳಾದ್ಮೇಲೆ ಇವ್ರು ಹೋಗ್ತಾರೆ, ನಾವು ಬರ್ತೀವಿ, ಬಂದಾಗ ಮಾಡ್ತೀವಿ. ಈ ಸುಮ್ಮನೆ ಬಂದೆ, ಕಾಲೇಜ್ ತಾನೇ ಮಾಡ್ತಾರದು. ಇನ್ನೇನು ಮಟನ್ ಶಾಪ್ ಮಾಡ್ತಾಯಿದ್ದಾರೆ ಅಥವಾ ಹೆಂಡದ ಅಂಗಡಿ ಇಡ್ತಿದ್ದಾರೆ? ವಿದ್ಯೆ ಕೊಡೋದಕ್ಕೆ, ಅದೇನು ಒಂದು ಜಾತಿ ಮಕ್ಕಳಿಗೆಲ್ಲ ವಿದ್ಯೆ ನೀಡಬೇಕಾದ್ರೆ ಕಾಲೇಜ್ ಮಾಡಿದ್ರೆ ಎಲ್ಲ ಜಾತಿ ಮಕ್ಕಳಿಗೆ ಕೊಡಬೇಕು? ಅದೇ ಈ ಮಠಗಳು ಮಾಡ್ತಾಯಿದ್ದಾರೆ. ಅದರಂತೆ ಕೋರ್ಟ್ ಮಾಡಿದ್ರೆ ತಪ್ಪೇನಿದೆ? ಪ್ರತ್ಯೇಕ ಮುಸ್ಲಿಮ್ಸ್ಗೆ ಅಷ್ಟೇ ಕಾಲೇಜ್ ಇಲ್ಲ, ಅದು ಮಾಡೋಕ್ಕಾಗಲ್ಲ. ಮುಸ್ಲಿಮ್ಸಿಗೆ ಅಂತ ಪ್ರತ್ಯೇಕ ಕಾಲೇಜು, ಅದು ಧರ್ಮದಾಗೂ ಇಲ್ಲ, ಶಾಸ್ತ್ರದಾಗೂ ಇಲ್ಲ. ತಪ್ಪು. ಈಗ ನಾನು ಕಾಲೇಜ್ ಮಾಡಿದ್ದೀನಿ, 50% ಹಿಂದೂಸ್ ಅದಾನೆ. ಯಾವ ಸಾಬರ್ ಕಾಲೇಜಿನಲ್ಲಿ ಗುಲ್ಬರ್ಗದಲ್ಲಿ ಬರೀ ಸಾಬರ್ ಅದಾರೆ, ಹಿಂದೂಗಳಿಲ್ಲ. ಇವು ಇವ್ರ ಕಲ್ಪನೆ ಅದು ಅಷ್ಟೇ. ಅದು ಬೇಕಂತಾನೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು ಅಷ್ಟೇ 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 ಮಾಡಿ ಮಾಡಿ ಮಾಡಿದ್ದಾರೆ. ಯಾವುದಕ್ಕೂ ಇವತ್ತಿನ ದಿವಸ ವಿದ್ಯೆ ದಾನ ಶ್ರೇಷ್ಠವಾದಂಥ ದಾನ. ಆ ದಾನ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಯಾರೂ ಹಿಂಜರಿಯೋದು ಪ್ರಶ್ನೆನೇ ಇಲ್ಲ. ಆ ಕಾಲೇಜ್ ಮಾಡಿದ್ರೆ ಎಲ್ಲ ಸಮಾಜದವ್ರಿಗೆ ಇರುತ್ತೆ. ಬಿ ಜೆ ಪಿಗೂ ಅದೇ ಪರಿಸ್ಥಿತಿ, ಕಾಂಗ್ರೆಸ್ನಾಗೂ ಅದೇ. ಸೋನಿಯಾ ಗಾಂಧಿ ಎದುರುಗಡೆ ಹಿಂಗೆ ನಿಂತಿರೋ ನೋಡಿದ ನಾನು 8 ದಿವಸ ಆಯಿತು, 8 ವರ್ಷ ನೋಡಿದವ. ಅದು ಹಿಂಗೆ ಈ ಪಾರ್ಟಿಯಲ್ಲಿ ಜನತಾದಳ ಎಸ್ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು. ಗೌರವ ಕೊಡೋದಿದೆ, ಗೌರವ ಕೊಡ್ತೀವಿ, ಆದರೆ ಜೀತದಾಳುಗಳಾಗಲ್ಲ. ಸಮಾನತೆಯನ್ನು ಕಾಪಾಡಿಕೊಂಡು ಆ ಸಮಾನತೆಯ ಸಂಸ್ಕೃತಿಯಲ್ಲಿ ಗೌರವ ಕೊಡ್ತಕ್ಕಂಥದ್ದನ್ನು ಈ ಪಕ್ಷ ಜಯಪ್ರಕಾಶ್ ನಾರಾಯಣರ ಕಾಲದಿಂದ ಮಾಡ್ಕೊಂಡು ಬಂದಿದೆ. ನನಗೆ ಇವತ್ತು ಆಳಂದಲ್ಲಿ ಕಾರ್ಯಕ್ರಮ ಇದೆ, ಸನ್ಮಾನಿಸಿದ ದೇವೇಗೌಡರು ಕೂಡ ಬರೋರಿದ್ದಾರೆ. ಅವರು 92 ವರ್ಷ ಆದರೂ ಅವರು ಕೂರಕ್ತಾ ಇದ್ರು. ನಾನು ತಿರುಗಾಡಿ ಪಕ್ಷ ಕಟ್ತೇನೆ ಅಂತ ದೇವರು ಅವ್ರಿಗೆ ಆರೋಗ್ಯ ಕೊಡಲಿ ಅಂತ ಭಗವಂತನಲ್ಲಿ ಹಾರೈಸ್ತೇನೆ. ಏನು ಮಾಡ್ತಾರ ಅಂತ ನಾನು ಸಿ ಎಂ ಅದೇನಲ್ಲ ಕಾಲ ಎಸ್ ತಸ್ಮೇ ನಾವು ನಮ್ಮ ಈಗಿನ ಗುರಿ ಕುಮಾರಸ್ವಾಮಿ ಅವರಲ್ಲಿ ಕೂರಿಸು. ಮುಸ್ಲಿಂ ಅಭ್ಯರ್ಥಿನ ಸಿ ಎಂ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಆಯ್ತು, ಆ ಫಸ್ಟ್ ಅವ್ರು ಕೂರ್ಲಿ, ಅದಾದ್ಮೇಲೆ ನೋಡೋಣ. ಅಂದ್ರೆ ನಿಮ್ಮ ಸಿ ಎಂ ಅಭ್ಯರ್ಥಿ ಕುಮಾರಸ್ವಾಮಿ ಅವರೇ? 100%. ಅದ್ರಾಗ ಏನು ಅನುಮಾನವೇ ಇಲ್ಲ. ಬೇರೆ ಕಡೆ ಎಲ್ಲ ಮಾತುಗಳು ಬರ್ತಲ್ಲ ಸರ್, ನಾವು ದಲಿತರಿಗೆ ಸೇವ್ ಮಾಡ್ತೇವೆ, ಮುಸ್ಲಿಮರಿಗೆ ಮಾಡ್ತೇವೆ, ಇದು ಮಾಡ್ತೇವೆ. ಆ ಇಚ್ಛೆ ಎಲ್ಲ ದೇವೇಗೌಡರು ಕುಮಾರಸ್ವಾಮಿ ಅವರು ವ್ಯಕ್ತಪಡಿಸಿದ್ದಾರೆ. ಬಟ್ ನಮಗಿರ್ತಕ್ಕಂಥ ಪ್ರಥಮ ಇಚ್ಛೆ ಅಂದರೆ ಅವರು ಫಸ್ಟ್ ಅಲ್ಲಿ ಕೂರಲಿ. ಕೂತ ಮೇಲೆ ದೇವೇಗೌಡರು ಹೋದಾಗ ಇವರು ಸೆಂಟ್ರಿಗೆ ಪ್ರಧಾನಮಂತ್ರಿ ಆದ ಹೋದ ನೋಡೋಣ ಅಂತ. ನೆಕ್ಸ್ಟ್ ಉಂದಾಬಾದಲ್ಲಿ ನಿಮ್ಮ ಪುತ್ರ ಸ್ಪರ್ಧೆ ಮಾಡ್ತಾರೆ ಅಂತ ಕೊಡುತ್ತೇವೆ. ಹೌದೌದು, ನಡೀತಾ ಇದ್ದೀನಿ, ತೀರ್ಮಾನ ಪಕ್ಷ ತೀರ್ಮಾನ ಮಾಡುತ್ತೆ. ಪಾರ್ಲಿಮೆಂಟ್ರಿ ಬೋರ್ಡ್ ಅವರು ತೀರ್ಮಾನ ಮಾಡ್ತಾರೆ. ಅಲ್ಲಿ ಯಾರು ಬಿ ಜೆ ಪಿ ಸೇರ್ಪಡೆ ಆಗ್ತಾ ಇದೆ? ಕಾಂಗ್ರೆಸ್ ಬಿ ಜೆ ಪಿ ಎರಡು ಇಲ್ಲೇ ಯಾರದಾರು ಒಳ್ಳೆಯವರು. ಕಾಂಗ್ರೆಸ್ನಲ್ಲಿ ಸಭ್ಯವಸ್ತ್ರ ಯಾರದಾರಂತೆ, ಅಲ್ಲಿ ಎಷ್ಟು ಜನ ರೋಡಿ ಶೀಟರ್ಸ್ ಅವರೇ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಕೆ ಹೋಗಲ್ಲ. ಅವ್ರವ್ರು ಏನಾದರೂ ಮಾತಾಡ್ಕೊಂಡು ಸಾಯಲಿ, ನಮಗೆ ಅವ್ರು ರೌಡಿಗಳಿಗೆ ಸೇರಿಸ್ಕೊಂಡ್ರು ಪ್ರಶ್ನೆ ಇಲ್ಲ. ಅವ್ರ ಮನೆಗೆ ಯಾರಿಗೆ ಸೇರಿಸ್ಕೊತಾರೋ ಅವ್ರಿಗೆ ಬಿಟ್ಟಿತ್ತು, ಒಳ್ಳೆಯವ್ರು ಬರಲಿ ರೌಡಿಗಳು ಬರಲಿ. ಅನ್ಯರ ಡೊಂಕನ್ನು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಇಷ್ಟೇ. ಇಲ್ಲಿರೋ ರೌಡಿ ಶೀಟರ್ಸ್ ಎಷ್ಟು, ಅಲ್ಲಿರೋ ರೌಡಿ ಶೀಟರ್ಸ್ ಎಷ್ಟು, ನಾನು ಯಾಕೆ ಎಣಿಸ್ತಾ ಕೂತ್ಕೊಳ್ಳಿ? ಇಲ್ಲ, ಬಿ ಜೆ ಪಿ ಸೇರಿಸ್ಕೊತಾರೋ ಭಾರಿ ಸಂತೋಷ, ಅವ್ರ ಪಾರ್ಟಿ ಬೇಕಾಗಿದೆ ಸೇರಿಸ್ಕೊತಾ ಇರ್ಬೋದು. ನಮ್ಮಲ್ಲಿ ಅದಕ್ಕೆ ಅವಕಾಶ, ನಮ್ಮಲ್ಲಿ ಯಾರೂ ಬರೋದೇ ಇಲ್ಲ. ಇಲ್ಲಿ ದುಡ್ಡು ಇಲ್ಲ, ಅಧಿಕಾರಿಗಳು ಯಾರು ಬರ್ತಾರೆ? ಹಳ್ಳಿ ಜನ ಸೇರಿಸ್ಕೊಂತಾರೆ, ಬಟ್ ಹೊರಗಡೆ ಮಾತುಗಳು ಬೇರೆ ಇರ್ತಾವಲ್ಲ. ಸಮಾಜಕ್ಕೆ ಏನು ಮೆಸೇಜ್ ಕೊಡಕ್ಕೆ ಹೋಗ್ತಾ ಇದ್ದಾರೆ ಈ ರೀತಿ? ಸಮಾಜ ತಿಳ್ಕೊಬೇಕು, ಸಮಾಜ ಅರ್ಥ ಮಾಡ್ಕೋಬೇಕು. 8 ವರ್ಷ ಆಯ್ತು ಇವರು ಅಧಿಕಾರಕ್ಕೆ ಬಂದು, ಮೋದಿ ಏನಾದರೂ ಮಾಡಿದ್ದಾರ? ಈ ದೇಶಕ್ಕೆ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆಯಾ? ಸಮಾಜಗಳನ್ನು ಹೊಡೆಯೋದನ್ನು ಬಿಟ್ಟರು ಅಲ್ರಿ. ಪಠ್ಯಪುಸ್ತಕದಲ್ಲಿ ಬ್ರಾಹ್ಮಣರಿಗೆ ಹೊಡೆದ್ರಿ ನೀವು, ಸ್ಮಾರತರು ಬ್ರಾಹ್ಮಣರು ಬೇರೆ, ಮಾಧ್ವರು ಬೇರೆ. ರಾಷ್ಟ್ರಕವಿ ಪುಟ್ಟಪ್ಪನವರ ಹೆಸರು ಹಾಕಕ್ಕೆ ತಯಾರಿಲ್ಲ ನೀವು. ಭಕ್ತ ಭಂಡಾರಿ ಬಸವಣ್ಣ ಅವರು ಯಾವ ಲಿಂಗಾಯತರು ಕೊಡ್ತಾವ್ ನೀವು ಅಧಿಕಾರಕ್ಕೆ ಕೂತಿದ್ದಿರೋ? ಕೂಳಿ ದಂಡ ಭೂಮಿಗೆ ಭಾರ. ಇವತ್ತು ಆ ಬಸವಣ್ಣವ್ರನ್ನೇ ಕಡೆಗಣಿಸಿದ್ದೀರಿ ನೀವು.
ಕೇಶವ ಕೃಪಕ್ಕೂ ಬಸವ ಕೃಪಕ್ಕಿರೋ ವ್ಯತ್ಯಾಸ ಇದೆ. ಸೊ ನಮ್ಮ ಕಾರ್ಯಕ್ರಮಗಳು ಈಗ ನಾನು 8 ದಿವಸ ಆಯ್ತು ನಮ್ಮ ಮನೆ ಬಿಟ್ಟು. ಇವತ್ತು ಹುಬ್ಬಳ್ಳಿಯಿಂದ ಸೀದಾ ಗುಲ್ಬರ್ಗ ಬಂದಿದ್ದೀನಿ. ಈಗ ಮತ್ತೆ ಅಳದ್ ಮುಗಿಸ್ಕೊಂಡು ಸೀದಾ ಮತ್ತೆ ಹುಬ್ಬಳ್ಳಿಗೆ ಹೋಗ್ತೀನಿ. ನಾಳೆ ಹುಬ್ಬಳ್ಳಿ ಗದಗ್ಗೂ ಕಾರ್ಯಕ್ರಮ ಇದೆ. ನಾಡಿದ್ದು ಮತ್ತು ನಮ್ಮ ಮೈಸೂರಲ್ಲಿದೆ. ಸೊ ನಾವ್ಯಾರೋ ನಾವು ಜನರ ಹತ್ರ ಕೂತ್ಕೊಂಡ್ವಿ. ಜನರಿದ್ರೆ ನಮ್ಮ ವಿಚಾರಗಳನ್ನು ತಿಳಿಸ್ತಾ ಇದ್ವಿ. ಜನ ಸ್ಪಂದಿಸ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಿದ್ವಿ. ಈ ತಿಂಗಳು ನವಂಬರ್ ಡಿಸೆಂಬರಲ್ಲಿ ಮಾಡಬೇಕು ಅಂತಿದ್ದೀವಿ. ಏನು ಅದರಲ್ಲಿ 70 ರೆಡಿ ಇದ್ದಾವೆ ಆಗಲೇ. ಅದನ್ನು ಪಾರ್ಲಿಮೆಂಟ್ರಿ ಬೋರ್ಡು ಸೀಲ್ ಹಾಕಿಸ್ಕೊಂಡು ಅನೌನ್ಸ್ ಮಾಡಬೇಕು. ಈ ಘೋಷಣೆ ಆಗ್ತಾ ಇರೋದೇ ಅಂತಿಮ ಅಲ್ಲ, ಮತ್ತೆ ಮುಂದೆ ಬದಲಾವಣೆ ಆಗುತ್ತೆ ಅಂತ ನಿನ್ನೆ ದೇವೇಗೌಡರು ಕೂಡ ಹೇಳಿದ್ದಾರೆ. ಅವ್ರು ದೊಡ್ಡವರಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವಯೋವೃದ್ಧರು, ಅವ್ರ ತೀರ್ಮಾನನೇ ಅಂತಿಮ ತೀರ್ಮಾನ. ಸರಿ, ಗಡಿ ವಿವಾದ ಈ ಸೋಲಾಪುರ ಅಕ್ಕಲಕೋಟೆ ಕೆಲವೊಂದು ಗ್ರಾಮಗಳು ನಮ್ಮ ಕರ್ನಾಟಕ ಸೇರ್ಪಡೆ ಮಾಡಿಸ್ಕೊಳ್ಳಿ ಅಂತ ಭಾಳಷ್ಟು ಹೋರಾಟನೂ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂದ್ಮೇಲೆ ಮಹಾಜನ್ ವರದಿ ಅಂತಿಮ ಅದಾಗೋಗಿದೆ. ಅದ್ರಾಗೇನು ಮತ್ತೆ ವಿವಾದ ಇಲ್ಲ. ಆದರೆ ಇದು ಈ ಕಡೆ ಜಲ್ಕಿ ಸೋಲಾಪುರ ಈ ಭಾಗದಾಗ ಇರ್ತಕ್ಕಂಥ ಏನು ಗ್ರಾಮಗಳಿದಾವೆ, ಅಲ್ಲಿ ಕನ್ನಡಿಗರು ಇರ್ತಕ್ಕಂಥ ಜಾಗಗಳಿದಾವೆ, ಅದಕ್ಕೆ ಏನು ಮಾಡಬೇಕು ಅನ್ನೋಕ್ಕಂಥದ್ದನ್ನು ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಮಹಾರಾಷ್ಟ್ರದಲ್ಲಿ BJP ಸರ್ಕಾರ ಇದೆ, ಕರ್ನಾಟಕದಲ್ಲೂ BJP ಸರ್ಕಾರ ಇದೆ. ಒಂದು ಗಂಟೆಯಲ್ಲಿ ಇವರೇ ಬಗೆಹರಿಸ್ಬೋದಲ್ಲ ಮಾದಾಯಿ, ಒಂದು ಗಂಟೆಯಲ್ಲಿ ಬಗೆಹರಿಸ್ಬೋದಲ್ಲ. ಇಚ್ಛಾಶಕ್ತಿ ಇಲ್ಲ ನಿಮಗೆ, ನೀವು ಮಾಡಬೇಕು ಅನ್ನೋಕ್ಕಂಥ ಇಚ್ಛೆ ಇಲ್ಲ. ಹೆದರ್ತಾರೆ ಮೋದಿ ಹತ್ರ ಮಾತಾಡೋಕ್ಕೆ. ಸೊ ನಿಮ್ಮ ಭಯ ತೆಗೆಸ ನಿಮ್ಮ ಮನಸ್ಸಿನಲ್ಲಿ ಮೋದಿ ಭಯ ತೆಗಿಯೋಕ್ಕೆ ನಮ್ಮ ಕೈನಲ್ಲಿ ಸಾಧ್ಯ ಇಲ್ಲ. ದಯವಿಟ್ಟು ಮುಂದಿನ ಚುನಾವಣೆಯಲ್ಲಿ ನೀವು ಹೇಗೂ ಬಿಟ್ಟು ಹೋಗ್ತೀರಿ, ಈಗಲೇ ಬಿಡಿ. ಮೇ ತಂಗ ಕಾಯಬೇಡ ಎಲೆಕ್ಷನ್, ಜನವರಿ ಒಳ್ಳೆ ತಿಂಗಳಿಂದ ಮಾಡಿಬಿಡಿ. ಅಥವಾ ಎಲ್ಲ ಕೊಡ್ರು ಅಂತೀರ ನೀವು?